श्री गुरुभ्यो नमः श्री परमगुरुभ्यो नमः श्रीमदानंदतीर्थ भगवत्पादाचार्य गुरुभ्यो नमः हरिः ओम। ब्राह्मण्य अन्नुवंथद्दे द्योतकवागिरुवंथद्दु यज्ञोपवीत यज्ञोपवीत जनिवार अंद्रेने ब्राह्मण्यक्के संकेत अंत ओंदु भावने इदे। ई यज्ञोपवीतद धारण विधि एनिदे अन्नुवंथद्दन्न तिळिकोळ्ळुवंत ओंदु प्रयत्न। यज्ञोपवीत अन्नुवंथद्दु प्रप्रथमवागि ವಟುಗಳಿಗೆ ಉಪನಯನವಾದ ಸಂಸ್ಕಾರ ಆಗುವಂತಹ ಪ್ರಸಂಗದಲ್ಲಿ ಮೊಟ್ಟ ಮೊದಲ ಬಾರಿ ಯಜ್ಞೋಪವೀತ ಧಾರಣ ಆಗುತ್ತೆ. ಅದಾದ ನಂತರ ಪ್ರತಿ ವರ್ಷವೂ ಕೂಡ ನೂತನ ಉಪಕರ್ಮದಿಂದ ಪ್ರಾರಂಭ ಮಾಡಿ ಪ್ರತಿ ವರ್ಷವೂ ಉಪಕರ್ಮದ ಸಂದರ್ಭದಲ್ಲಿ ಮತ್ತೆ ಯಜ್ಞೋಪವೀತವನ್ನು ನೂತನವಾಗಿ ಧಾರಣೆ ಮಾಡುವಂತಹ ಪ್ರಸಂಗ ಬರುತ್ತೆ. ಇದಲ್ಲದೆ ಹಲವಾರು ಬೇರೆ ಪ್ರಸಂಗಗಳಲ್ಲಿ ಕೂಡ ಯಜ್ಞೋಪವೀತದ ಬದಲಾವಣೆ ಮಾಡುವಂತಹ ಅಗತ್ಯ ಬರುತ್ತೆ. ಆ ಎಲ್ಲ ಸಂದರ್ಭಗಳಲ್ಲಿ ಯಜ್ಞೋಪವೀತವನ್ನು ಧಾರಣ ಮಾಡುವುದಕ್ಕೆ ಮೂಲವಾದ ವಿಧಿ ಏನು ಅನ್ನುವಂಥದ್ದನ್ನು ತಿಳಿದುಕೊಂಡಿರಬೇಕು ಅಂತ ಪ್ರಸಂಗ. ಯಜ್ಞೋಪವೀತ ಅನ್ನುವಂಥದ್ದು ಇದು ಕರ್ಮ ಅನುಷ್ಠಾನಕ್ಕೆ ಬರುವಂತಹ ಒಂದು ಸಂಕೇತ. ಅದು ನೂಲಿನಿಂದ ಮಾಡಿರುವಂತಹ ಶುದ್ಧವಾದ ಮಡಿಯಲ್ಲಿ ತಯಾರಿಸಿರುವಂತಹ ನೂಲಿನಿಂದ ಮಾಡಿರುವಂತಹ ದಾರಗಳಿಂದ ಹೆಣೆದಿರುವಂತಹ ಒಂದು ಬಂಧನ. ಅದನ್ನು ಬ್ರಾಹ್ಮಣರು ದ್ವಿಜರು ಸದಾಕಾಲ ಅದನ್ನು ಧಾರಣೆ ಮಾಡಿರಲೇಬೇಕು ಅನ್ನುವಂಥದ್ದು ಧರ್ಮಶಾಸ್ತ್ರ. ಈ ಯಜ್ಞೋಪವೀತವನ್ನು ಒಂದು ವೇಳೆ ಯಾವುದಾದ್ರೂ ಸಂದರ್ಭದಲ್ಲಿ ಅದಕ್ಕೆ ಮೈಲಿಗೆ ಹಾಕಿದರೆ, ಸ್ಪರ್ಶವಾದರೆ, ಅಥವಾ ಜಾತ ಶೌಚ ಮೃತ ಶೌಚಗಳು ಇತ್ಯಾದಿ ಬಂದರೆ ಆ ಸಂದರ್ಭದಲ್ಲಿ ಅಗತ್ಯವಾಗಿ ಜನಿವಾರವನ್ನು ಬದಲಾವಣೆ ಮಾಡಲೇಬೇಕು ಅನ್ನುವಂಥದ್ದು ಕರ್ತವ್ಯವಾಗಿರುವುದರಿಂದ ಆ ಎಲ್ಲ ಸಂದರ್ಭಗಳಲ್ಲಿ ಯಜ್ಞೋಪವೀತವನ್ನು ಬದಲಿಸಿ ಹಳೆಯ ಯಜ್ಞೋಪವೀತವನ್ನು ವಿಸರ್ಜನೆ ಮಾಡಿ ಹೊಸ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಆ ಧಾರಣೆ ಮಾಡುವುದ ಎಲ್ಲ ಸಂದರ್ಭದಲ್ಲೂ ಕೂಡ ವೈದಿಕವಾದ ಆಚರಣೆ ಪೂರ್ವಕವಾಗಿ ಅದನ್ನು ಮಾಡುವಂಥದ್ದು ಕ್ರಮ. ಆದರೆ ಕೆಲವು ಸಂದರ್ಭಗಳಲ್ಲಿ ಅದಕ್ಕೆ ಪ್ರತ್ಯೇಕವಾದ ಅವಕಾಶ ಆಗಬೇಕಬಹುದು, ಅಥವಾ ಸಮಯಾಭಾವದಿಂದ ಅಥವಾ ಇನ್ಯಾವುದೋ ಕಾರಣಗಳಿಂದ ಅದನ್ನು ಬಿಟ್ಟು ಹೋಗದಿರಲಿ ಅನ್ನುವ ಕಾರಣದಿಂದ ಮಾತ್ರ ಸಂಕ್ಷಿಪ್ತವಾದ ಒಂದು ವಿಧಿ ಅನ್ನುವಂಥದ್ದು ನೀವು ತೋರಿಸ್ಕೊಡ್ತಾ ಇದ್ದೀನಿ. ಯದ್ಯಪಿ ಯಾವುದೇ ಕಾರಣಕ್ಕೂ ಕೂಡ ಈ ವಿಧಿ ಉಪಕರ್ಮಕ್ಕೆ ಬದಲಿಗೆ ಆಗುವಂಥ ಒಂದು ಕ್ರಮ ಅಲ್ಲ. ಇದು ಉಪಕರ್ಮಕ್ಕೆ ಆಲ್ಟರ್ನೇಟಿವ್ ಅಲ್ಲ. ಇದು ಉಪಕರ್ಮ ಅದು ವೈದಿಕವಾಗಿ ಯಜ್ಞ ಪುರಸ್ಸರವಾಗಿ ಧಾರ್ಮಿಕವಾದ ವಿಧಿವಿಧಾನಗಳಿಂದ ಮಾಡಲೇಬೇಕಾಗಿರುವಂತಹ ಒಂದು ಕರ್ತವ್ಯ ಅದು ಕ್ರಮ. ಉಪಕರ್ಮ ಯದ್ಯಪಿ ಋಗ್ವೇದ ಯಜುರ್ವೇದ ಇತ್ಯಾದಿ ವೇದ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳಿಗೆ ವೇದ ಗ್ರಹಣ ಮಾಡುವಂಥದ್ದು ವೇದಾರಂಭ ಮಾಡುವಂಥದ್ದು ವೇದ ಗ್ರಹಣ ಮಾಡುವುದಕ್ಕೆ ಪ್ರತ್ಯೇಕವಾಗಿರುವಂತಹ ಒಂದು ಕ್ರಮ. ಅದು ವೈದಿಕವಾದ ಅನುಷ್ಠಾನ ಕ್ರಮ. ಅದರಲ್ಲಿ ಯಜ್ಞ ಪುರಸ್ಸರವಾಗಿ ಮಾಡುವಂಥದ್ದೆಲ್ಲ ಇರುತ್ತೆ. ಆ ಸಂದರ್ಭದಲ್ಲಿ ಮಾಡುವಂಥದ್ದೇ ಅದು ನಿಯಮ ಸರಿಯಾದ ಒಂದು ಕ್ರಮ. ಅದು ವಾರ್ಷಿಕವಾಗಿ ಒಮ್ಮೆ ಬರುವಂಥದ್ದನ್ನು ಕ್ರಮಬದ್ಧವಾಗಿ ಮಾಡಬೇಕು. ಆದರೆ ಆ ಸಂದರ್ಭದಲ್ಲಿ ಯಾವುದೋ ಕಾರಣವಶಾತ್ ಇನ್ಯಾವುದೋ ಒಂದು ಊರಿಗೆ ಹೋಗಿಬಿಟ್ಟಿದ್ದೀರಿ ಅಥವಾ ಇನ್ಯಾವುದೋ ಸಂದರ್ಭ ಬಂದು ಒಂದು ಸ್ವಲ್ಪ ಅನಾನುಕೂಲ ಆಗಿತ್ತು ಅಂತ ಆಗಲಿ, ಅಥವಾ ಮಿಕ್ಕಿಲ್ಲ ಸಂದರ್ಭಗಳಲ್ಲಿ ಇತ್ಯಾದಿ ಅಶೌಚಗಳು ಬರುವಂಥದ್ದು ಮೃತ ಶೌಚ ಇತ್ಯಾದಿಗಳು ಬಂದೇ ಬರ್ತವೆ. ಅಂಥ ಸಂದರ್ಭದಲ್ಲಿ ಧಾರಣ ಮಾಡುವಂಥದ್ದು ಕೂಡ ಸಂಕ್ಷಿಪ್ತವಾದ ವಿಧಾನ ತಿಳಿದುಕೊಂಡಿರಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ನಾನು ತೋರಿಸ್ಕೊಡ್ತೇನೆ. ಯಜ್ಞೋಪವೀತ ಧಾರಣ ಮಾಡುವುದಕ್ಕೆ ಮುಂಚೆ ಯಜ್ಞೋಪವೀತವನ್ನು ತಯಾರು ಮಾಡಿಕೊಳ್ಳುವಂಥದ್ದು ಬಹಳ ಮುಖ್ಯವಾದ ಕ್ರಮ. ಯಜ್ಞೋಪವೀತ ಅಂತಂದರೆ ಸಾಧಾರಣ ಸಾಮಾನ್ಯವಾಗಿ ಬರುವಂಥದ್ದೆಲ್ಲ ಎರಡು ಕಟ್ಟಿನಲ್ಲಿರುತ್ತೆ. ಎರಡು ಕಟ್ಟು ಅಂತಂದರೆ ಸಾಮಾನ್ಯ ತಿಳಿದಿರಬೇಕು. ಬ್ರಾಹ್ಮಣರಲ್ಲಿ ಬ್ರಹ್ಮಚಾರ್ಯರಲ್ಲಿರುವಂಥವರಿಗೆ ಒಂದು ಎಳೆ ಅಂದರೆ ಒಂದು ಜನಿವಾರ, ಗೃಹಸ್ಥರಿಗೆ ಎರಡು ಪಟ್ಟು ಬರುತ್ತೆ, ಅದಕ್ಕೆ ಎರಡು ಜನಿವಾರ ಆಗುತ್ತೆ. ಇನ್ನು ಕೆಲವು ವರ್ಣಾಶ್ರಮಗಳಿಗೆ ಅನುಕೂಲವಾಗಿ ಮೂರನೇ ಜನಿವಾರ ಅಂತ ಒಂದು ಪ್ರಸಂಗ ಬರುತ್ತೆ. ಯದ್ಯಪಿ ಗೃಹಸ್ಥರಿಗೂ ಕೂಡ ಮೂರನೇ ಜನಿವಾರ ವಿಹಿತವಾಗಿಯೂ ಉಂಟು. ಅದು ಯಾಕೆ ಅಂತಂದರೆ ಯಾವುದಾದರೂ ಸಂದರ್ಭದಲ್ಲಿ ಬೇರೆ ಯಾರಿಗಾದರೂ ಅಗತ್ಯ ಬಂದರೆ ಅದಕ್ಕೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಒಂದು ಜನಿವಾರವನ್ನು ಹೆಚ್ಚಾಗಿ ಹಾಕಿಕೊಳ್ಳುವಂಥದ್ದು ಕ್ರಮವೂ ಇದೆ. ಆದರೆ ಅಷ್ಟು ಮುಖ್ಯ ಸದಾಕಾಲ ಜನಿವಾರ ಅನ್ನುವಂಥದ್ದು ಬ್ರಾಹ್ಮಣನ ದೇಹದ ಮೇಲೆ ಇರಲೇಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದ ಅಂಶ. ಆದ್ದರಿಂದ ಆ ರೀತಿಯೆಲ್ಲವೂ ಕೂಡ ಶಾಸ್ತ್ರ ವಿಧಾನಗಳು ಉಂಟು. ಈಗ ಜನಿವಾರ ಅನ್ನುವಂಥದ್ದು ಎರಡು ಕಟ್ಟು ಅಂತ ಹೇಳಿದ್ರೆ ಸಾಮಾನ್ಯ ನಾವು ಅದನ್ನು ಗಂಟಾಗಿ ಈ ರೀತಿ ಒಂದು ನಾಜೂಕಾಗಿ ಅದನ್ನು ಮಡಿಸಿ ಹಾಕಿರ್ತಾರೆ. ಮನೆಯಲ್ಲೇ ತಯಾರು ಮಾಡಿಕೊಂಡು ಚರಕದಿಂದ ನೂಲಲ್ಲಿ ಮಾಡಿಕೊಂಡವರು ಅಂತ ಆ ರೀತಿ ಕ್ರಮಬದ್ಧವಾಗಿ ಮಾಡಿಕೊಂಡಂಥ ವೈದಿಕರಿರ್ತಾರೆ, ಅವ್ರದ್ದು ಬೇರೆ. ಸಾಧಾರಣವಾಗಿ ನಮಗೆ ಸಿಗುವಂಥ ಜನಿವಾರ ಏನಿದೆ ಅದನ್ನು ಸೂಕ್ಷ್ಮವಾಗಿ ಅದನ್ನು ನೋಡಿಕೊಂಡು ಆ ಕಟ್ಟುಗಳನ್ನು ಎಲ್ಲಿ ಇದೆಯೋ ಆ ರೀತಿ ಅದನ್ನು ಬಿಡಿಸ್ಕೊಳ್ಳುವಂಥ ಕ್ರಮವನ್ನು ಸೂಕ್ಷ್ಮವಾಗಿ ನೋಡ್ಕೋಬೇಕು. ಹೇಳ್ತಾರೆ ಉಪಕ್ರಮದ ದಿನ 100 ಜನ ಬ್ರಾಹ್ಮಣರು ಉಪಕ್ರಮ ಕೂತಿದ್ರೆ ಅದರಲ್ಲಿ 90 ಜನ ಜನಿವಾರದ ಗಂಟೆ ಬಿಡಿಸ್ತಾ ಕೂತಿರ್ತಾರೆ ಅಂತ ಹಾಸ್ಯ ಮಾಡ್ತಾರೆ. ಆದ್ದರಿಂದ ಇದನ್ನು ನೋಡಿಕೊಂಡು ಎಲ್ಲಿ ಅದರ ಬಂಧನಗಳಿವೆ ಅನ್ನುವಂಥದ್ದನ್ನು ನೋಡಿಕೊಂಡು ಸರಿಯಾಗಿ ಅದನ್ನು ಬಿಡಿಸ್ತಾ ಹೋದರೆ ಅದು ಕ್ರಮಬದ್ಧವಾಗಿ ಅದು ವಿಂಗಡಣೆ ಆಗ್ತಾ ಹೋಗುತ್ತೆ.
ಈ ರೀತಿ ಸೂಕ್ಷ್ಮವಾಗಿ ನೋಡಿಕೊಂಡು ಅದನ್ನು ಬೆಳೆಸ್ತಾ ಹೋಗಬೇಕು. ಈಗ ಸಾಂದರ್ಭಿಕವಾಗಿ ಇಲ್ಲಿ ತೋರಿಸ್ಕೊಡೋದಕ್ಕೋಸ್ಕರ ನಾನು ಒಂದು ಉಪಕರ್ಮ ಒಂದು ಜನಿವಾರವನ್ನು ತಯಾರು ಮಾಡಿಕೊಂಡಿದ್ದೀನಿ. ಅದನ್ನು ಹೇಗೆ ಅದನ್ನು ತೋರಿಸ್ಕೊಡ್ಬೇಕು ಅಂತ ನಾನು ಕ್ರಮ ತೋರಿಸ್ತೀನಿ. ಆ ಜನಿವಾರವನ್ನು ನಾವು ಯಾವಾಗಲೂ ಕೂಡ ಉಪಕರ್ಮಕ್ಕೆ ಬಳಸುವಂಥದ್ದಾಗಲಿ ಯಾವುದೇ ರೀತಿ ಹೊಸ ನೂತನ ಜನಿವಾರ ಯಜ್ಞೋಪವೀತ ಆದರೆ ಅದನ್ನು ಮೊದಲು ಅದಕ್ಕೆ ಒಂದು ಪೂಜೆ ಮಾಡಿ ಅದರಲ್ಲಿರುವಂತಹ ಸರ್ವ ದೇವತೆಗಳನ್ನು ಅನುಷ್ಠಾನದಿಂದ ಅದನ್ನು ಆ ಅನುಸಂಧಾನದಿಂದ ಅವರನ್ನೆಲ್ಲ ಆವಾಹನೆ ಮಾಡಿ ಆನಂತರ ಧಾರಣೆ ಮಾಡುವಂಥದ್ದು ಬಹಳ ಮುಖ್ಯವಾದದ್ದು. ಆದ್ದರಿಂದ ಒಂದು ಚತುರಸ್ರ ಮಂಡಲವನ್ನು ಮಾಡಿ ಇತ್ಯಾದಿ ಕುಶ ದರ್ಭ ಈ ರೀತಿಗಳನ್ನು ಪ್ರಯೋಗ ಮಾಡಿ ಕೂಡ ನೆಲದ ಮೇಲೆ ಅದನ್ನು ಹಾಸುವುದು ಒಂದು ಕ್ರಮ. ಒಂದು ಚತುರಸ್ರ ಮಂಡಲ ಮಾಡಿ ಒಂದಷ್ಟು ಮಂತ್ರಾಕ್ಷತೆ ಕಾಳು ಹಾಕಿ ಒಂದು ತಟ್ಟೆ ಮೇಲೆ ಶುದ್ಧವಾದ ಯಾವುದಾದ್ರೂ ಆಸನ ಅಂತ ಇಟ್ಕೋಬಹುದು. ಆಸನದ ಮೇಲೆ ಹೊಸ ಉಪಕರ್ಮವನ್ನು ಒಂದು ಯಜ್ಞೋಪವೀತವನ್ನು ಇಟ್ಟುಕೊಂಡು ಅದಕ್ಕೆ ಮೂಲಭೂತವಾಗಿ ಒಂದಷ್ಟು ಅರಿಶಿನ ಕುಂಕುಮವನ್ನು ಹಾಕಿ ಅದನ್ನು ಮೊದಲು ಧ್ಯಾನ ಮಾಡಿ ಪೂಜೆ ಮಾಡಿ ಆವಾಹನೆ ಮಾಡೋದಕ್ಕೆ ಪ್ರಾರ್ಥನೆ ಮಾಡಬೇಕು. ಇದಾದ ನಂತರ ಇದು ನಾನು ತಯಾರಿಸಿಕೊಂಡಿರುವಂತಹ ಜನಿವಾರ. ಸಾಧಾರಣವಾಗಿ ಉಪಕರ್ಮದ ಯಜ್ಞೋಪವೀತ ಈ ರೀತಿ ಬೆಳ್ಳಗಿನ ನಾರಿನ ಇದು ನೂಲಿನಲ್ಲಿ ಬರುತ್ತೆ. ಬೆಳ್ಳಗಿನ ನೂರು ಎಲ್ಲ ಸಾಧಾರಣವಾಗಿ ಬರುವಂಥದ್ದು. ಅದನ್ನು ಬಿಡಿಸ್ಕೊಂಡು ಇಟ್ಕೊಂಡಾಗ ಅದರಲ್ಲಿ ಪ್ರತ್ಯೇಕವಾಗಿ ಎರಡು ಜನಿವಾರಗಳಿರುತ್ತವೆ. ಅದು ಬಹಳ ಮುಖ್ಯವಾಗಿ ಏನು ಅಂತಂದರೆ ಎಲ್ಲಿ ಬ್ರಹ್ಮಗಂಟಿದೆ ಅಂತ ಗಮನಿಸಿಕೊಂಡು ಅಲ್ಲಿ ಮೊದಲು ಅರ್ಶಿನ ಕುಂಕುಮ ಒಂದಷ್ಟು ಹಚ್ಚಿ ಆನಂತರ ಮತ್ತೆ ಈ ಜನಿವಾರಕ್ಕೆ ಪೂಜೆ ಮಾಡುವಂಥದ್ದು ಕ್ರಮ. ಈಗ ನಾನು ಮಾಡಿ ಇಟ್ಕೊಂಡಿರುವಂಥದ್ರಲ್ಲಿ ಸಾಧಾರಣ ಇದು ಸಂಪ್ರದಾಯದಲ್ಲಿ ಒಂದರಷ್ಟು ರೀತಿ ಬೇರೆ ಆಗುತ್ತೆ. ಕೆಲವು ಸಂಪ್ರದಾಯಗಳಲ್ಲಿ ಈ ಬಿಳಿಯ ನೂಲಿನಲ್ಲಿ ಮಾಡಿರುವಂತಹ ಜನಿವಾರವನ್ನು ಯಥಾ ಪ್ರಕಾರ ಹಾಗೆ ಧಾರಣ ಮಾಡ್ತಾರೆ. ಕೆಲವು ಸಂಪ್ರದಾಯದಲ್ಲಿ ಅದಕ್ಕೆ ಅರಿಶಿನ ಕುಂಕುಮಗಳನ್ನು ಹಚ್ಚುತ್ತಾರೆ. ನಮ್ಮ ಸಂಪ್ರದಾಯ ಆ ರೀತಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ಕೆಲವು ಜನಿವಾರಗಳೇ ಬೇರೆ ಇದ್ದಾವೆ. ಅದಕ್ಕೆ ಬ್ರಹ್ಮಗಂಟಿನಲ್ಲಿ ವಿಶೇಷವಾಗಿ ಎರಡು ಕೊಂಬುಗಳಿರ್ತವೆ, ಅದು ಗೋವಿನ ಒಂದು ಸಂಕೇತ ಅಂತ ಚಿಂತನೆ ಮಾಡಿ ಅಲ್ಲಿ ಅರಿಶಿನ ಕುಂಕುಮಗಳನ್ನು ಹಚ್ಚಿ ಧಾರಣೆ ಮಾಡುವಂಥದ್ದು ಕ್ರಮ ಎಲ್ಲ ಇರುತ್ತೆ. ಮನೆತನದ ಸಂಪ್ರದಾಯಗಳ ಪದ್ಧತಿಗೆ ಅನುಸಾರವಾಗಿ ಜನಿವಾರವನ್ನು ಪೂಜೆ ಮಾಡುವಂಥದ್ದು ಮಾಡ್ತೀವಿ. ಈಗ ಈ ಪೂಜೆ ಮಾಡಿ ಏನು ಇಟ್ಕೊಂಡಿರ್ತೀವಿ, ಎರಡು ಎಳೆಗಳಿಂದ ಎರಡು ಇರುವಂಥದ್ದು ಜನಿವಾರ ಇದೆ. ಅದನ್ನು ಇಟ್ಕೊಂಡು ನಾವು ಮುಂದಿನ ಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಮೂಲಭೂತವಾಗಿ ಇದಕ್ಕೆ ಆಚಮನ ಪ್ರಾಣಾಯಾಮಗಳನ್ನು ಮಾಡಿ ಒಂದು ಸಂಕಲ್ಪ ಮಾಡಬೇಕು. ಜನಿವಾರ ಬದಲಾವಣೆ ಮಾಡೋದಕ್ಕೆ ಯಜ್ಞೋಪವೀತ ಧಾರಣಕ್ಕೆ ಇರುವಂಥ ಸಂಕಲ್ಪ ಅಂತಂದರೆ ಆಚಮ್ಯ ಪ್ರಾಣಾಯಾಮ್ಯ ಇದು ಆಚರಣ ಮತ್ತು ಪ್ರಾಣಾಯಾಮಗಳನ್ನು ಮಾಡಿ ಆನಂತರ ಶ್ರೌತ ಸ್ಮಾರ್ತ ಕರ್ಮಾನುಷ್ಠಾನ ಸಿದ್ಧ್ಯರ್ಥಂ ಜಾತ ಅಶೌಚ ಅಥವಾ ಮೃತ ಅಶೌಚ ಶುದ್ಧ್ಯರ್ಥಂ ಯಜ್ಞೋಪವೀತ ಧಾರಣಂ ಕರಿಷ್ಯೆ ಅನ್ನುವಂಥ ಸಂಕಲ್ಪವನ್ನು ಮಾಡಿ ಈ ಸಂಕಲ್ಪ ಧಾರಣಕ್ಕೆ ಸಂಕಲ್ಪವನ್ನು ಮಾಡಬೇಕು. ಇಂದು ನಾನು ಇದನ್ನು ಕೇವಲ ವಿಧಿವಿಧಾನಕ್ಕೋಸ್ಕರ ತೋರಿಸ್ಕೊಡ್ತಾ ಇರೋದ್ರಿಂದ ನಾನು ಪೂರ್ಣ ಸಂಕಲ್ಪ ಮಾಡಿ ನಾನು ಧಾರಣೆ ಮಾಡ್ತಾ ಇರೋ ಇಲ್ಲದೇ ಇರೋದ್ರಿಂದ ಇದು ಕೇವಲ ಅನುಸಂಧಾನಕ್ಕಾಗಿ ತೋರಿಸ್ಕೊಡ್ತೇನೆ. ಇದಾದ ನಂತರ ಈ ಯಜ್ಞೋಪವೀತದಲ್ಲಿ ಇರುವಂತಹ ಪ್ರತಿಯೊಂದು ಎಳೆಯಲ್ಲಿಯೂ ಕೂಡ ಆಯಾ ದೇವತೆಗಳನ್ನು ಆವಾಹನೆ ಮಾಡಿ ಅವರ ಪ್ರಾರ್ಥನೆಯನ್ನು ಮಾಡಿ ಹೇಗೆ ಅಂತಂದರೆ ಮೊದಲು ಇದು ತಿಳ್ಕೊಂಡಿರಬೇಕು. ಪ್ರತಿಯೊಂದು ಜನಿವಾರ ಅಂದರೆ ಯಜ್ಞೋಪವೀತದಲ್ಲಿ ಮೂರು ಎಳೆಗಳಿರ್ತವೆ. ಆ ಮೂರು ಎಳೆಗಳಲ್ಲಿ ಒಂದೊಂದು ಎಳೆಯೂ ಕೂಡ ಮೂರು ನೂಲಿನ ದಾರಗಳಿಂದ ನಿರ್ಮಾಣವಾಗಿರುತ್ತೆ. ಪ್ರತಿಯೊಂದರಲ್ಲೂ ಮೂರಿರುತ್ತೆ, ಅದರ ಮೂರಿರುತ್ತೆ. ಅರ್ಥಾತ್ ಒಂದು ಜನಿವಾರಗಳಲ್ಲಿ ಒಂಬತ್ತು ದಾರಗಳಿರುತ್ತವೆ, ಅಥವಾ ಸಂಸ್ಕೃತದಲ್ಲಿ ತಂತು ಅಂತ ಕರೀತಾರೆ. ಆ ಒಂಬತ್ತು ತಂತುಗಳ ಅದು ಇರುತ್ತೆ, ಅದರ ಮಧ್ಯದಲ್ಲಿ ಅದು ಗಂಟಿರುತ್ತೆ, ಅದನ್ನು ಗ್ರಂಥಿ ಅಂತ ಕರೀತಾರೆ. ಇವುಗಳನ್ನು ತಿಳಿದುಕೊಂಡು ಅಲ್ಲಿರುವ ದೇವತೆಗಳನ್ನು ಪ್ರಾರ್ಥನೆ ಮಾಡಬೇಕು. ಯಜ್ಞೋಪವೀತದ ಮೇಲೆ ಕೈಯನ್ನು ಇಟ್ಟುಕೊಂಡು ಓಂಕಾರಂ ಪ್ರಥಮ ತಂತೌ ನ್ಯಸಾಮಿ ಇತ್ಯಾದಿ ಓಂಕಾರವನ್ನು ನಾವು ಮೊದಲನೇ ತಂತುವಿನಲ್ಲಿ ಅಂದರೆ ದಾರದಲ್ಲಿ ನಾನು ಅದನ್ನು ನ್ಯಸಾಮಿ ಅಂದರೆ ಅದನ್ನು ಅನುಸಂಧಾನವನ್ನು ಅಲ್ಲಿ ನಾನು ಅದನ್ನು ಚಿಂತನೆ ಮಾಡ್ತೀನಿ ಅನ್ನುವಂಥದ್ದನ್ನು ಮಾಡಬೇಕು. ಓಂಕಾರಂ ಪ್ರಥಮ ತಂತೌ ನ್ಯಸಾಮಿ ಅಗ್ನಿಂ ದ್ವಿತೀಯತಂತೌ ನ್ಯಸಾಮಿ ನಾಗಾನ್ ತೃತೀಯತಂತೌ ನ್ಯಸಾಮಿ ಸೋಮಂ ಚತುರ್ಥತಂತೌ ನ್ಯಸಾಮಿ ಪಿತೃನ್ ಪಂಚಮತಂತೌ ನ್ಯಸಾಮಿ ಪ್ರಜಾಪತಿಂ ಷಷ್ಠತಂತೌ ನ್ಯಸಾಮಿ ವಾಯುಂ ಸಪ್ತಮತಂತೌ ನ್ಯಸಾಮಿ ಸೂರ್ಯಂ ಅಷ್ಟಮತಂತೌ ನ್ಯಸಾಮಿ ವಿಶ್ವಾನ್ ದೇವಾನ್ ನವಮತಂತೌ ನ್ಯಸಾಮಿ. ಈ ಒಂಬತ್ತು ಎಳೆಗಳಲ್ಲಿ ಈ ದೇವತೆಗಳನ್ನು ಪ್ರಾರ್ಥನೆ ಮಾಡಬೇಕು. ಇದಾದ ನಂತರ ದೋರಕಗಳು ಅಂತ ಇರುತ್ತವೆ, ನಾಲ್ಕು ಮೂರು ದೋರಕಗಳು ಒಂದು ಗ್ರಂಥಿ ಇರುತ್ತೆ. ಇದರಲ್ಲಿ ವೇದಗಳನ್ನು ಅನುಷ್ಠಾನ ಆವಾಹನೆ ಮಾಡಬೇಕು. ಋಗ್ವೇದಂ ಪ್ರಥಮ ದೋರಕೇ ನ್ಯಸಾಮಿ ಯಜುರ್ವೇದಂ ದ್ವಿತೀಯ ದೋರಕೇ ನ್ಯಸಾಮಿ ಸಾಮವೇದಂ ತೃತೀಯ ದೋರಕೇ ನ್ಯಸಾಮಿ ಅಥರ್ವವೇದಂ ಗ್ರಂಥೌ ನ್ಯಸಾಮಿ. ಈ ರೀತಿ ಮಾಡಿಬಿಟ್ಟು ಈ ಎಲ್ಲ ದೇವತೆಗಳನ್ನು ಮತ್ತು ಋಗ್ವೇದ ಇತ್ಯಾದಿಗಳನ್ನು ಈ ಜನಿವಾರದಲ್ಲಿ ಅದನ್ನು ಆವಾಹನೆ ಮಾಡುವುದರಿಂದ
ಯಜ್ಞೋಪವೀತಕ್ಕೂ ಪಾವಿತ್ರ್ಯ ಬರುತ್ತೆ, ಆ ಯಜ್ಞೋಪವೀತ ಧಾರಣ ಮಾಡುವುದರಿಂದ ನಮಗೂ ಪಾವಿತ್ರ್ಯ ಬರುತ್ತೆ. ಇದಾದ ನಂತರ ಈ ಯಜ್ಞೋಪವೀತಕ್ಕೆ ಮತ್ತೆ ಷೋಡಶೋಪಚಾರಗಳಿಂದ ಈ ದೇವತೆಗಳನ್ನು ಆಹ್ವಾನ ಮಾಡಿದ ಮೇಲೆ ಕ್ರಮಬದ್ಧವಾಗಿ ಮಾಡುವಾಗ ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ಆ ಷೋಡಶೋಪಚಾರಗಳ ಪೂಜೆಗಳಿಗೆ ಅನುಗುಣವಾಗಿ ಸಂಕಲ್ಪ ಮಾಡಿ ಷೋಡಶೋಪಚಾರ ಪೂಜಾನ್ ಸಮರ್ಪಯಾಮಿ ಶ್ರೀಕೃಷ್ಣಾಯ ನಮಃ ಅಂತ ಪ್ರಾರ್ಥನೆ ಮಾಡಿ ಭಗವಂತನಿಗೆ ಸಮರ್ಪಣೆ ಆಗಲಿ ಎಂದು ಪ್ರಾರ್ಥನೆ ಮಾಡಿ ಅದಾದ ನಂತರ 10 ಗಾಯತ್ರಿ ಜಪ ಮಾಡಬೇಕು. ಇನ್ನು ನಾವು ಧಾರಣೆ ಮಾಡಿಲ್ಲ, ಧಾರಣೆ ಮಾಡುವುದಕ್ಕೆ ಮುಂಚೆ ಇವೆಲ್ಲ ದೇವತೆಗಳನ್ನು ಆಹ್ವಾನ ಮಾಡಿದ ಮೇಲೆ 10 ಗಾಯತ್ರಿ ಜಪಗಳನ್ನು ಮಾಡಿ ಅದಾದ ನಂತರ ಉದುತ್ಯಂ ಜಾತವೇದಸಂ ದೇವಂ ವಸಂತಿ ಕೇಶವ ದೃಶೇ ವಿಶ್ವಾಯ ಸೂರ್ಯಂ ಅನ್ನುವಂಥ ಒಂದು ಮಂತ್ರ, ಆ ಮಂತ್ರವನ್ನು ಹೇಳಿ ಈ ಯಜ್ಞೋಪವೀತವನ್ನು ಸೂರ್ಯನ ಕಡೆ ತೋರಿಸಿ ಒಂದು ಬಾರಿ ಅದನ್ನು ಸೂರ್ಯನಲ್ಲಿರುವಂಥ ಅಂತರ್ಗತನಾಗಿರುವಂಥ ನಾರಾಯಣನ ಸಮರ್ಪಣೆ ಮಂಡಲ ಮಧ್ಯವರ್ತಿಯಾಗಿರುವಂಥ ನಾರಾಯಣನ ಸ್ಮರಣೆ ಮಾಡಿ ಅದಾದ ನಂತರ ಮುಂದಿನ ಕ್ರಮಕ್ಕೆ ನಾವು ಅನುಗುಣವಾಗಿದೆ. ಇದು ಬಹಳ ಮುಖ್ಯವಾದದ್ದು. ಈ ವೇದ ಮಂತ್ರ ಆದ್ದರಿಂದ ನಾನು ಪ್ರತ್ಯೇಕವಾಗಿ ಸ್ವರಸಹಿತ ಇಲ್ಲಿ ತೋರಿಸ್ಕೊಳ್ತಿಲ್ಲ, ಅದನ್ನು ಗುರುಮುಖೇನ ತಿಳಿದುಕೊಳ್ಳುವುದು ಬಹಳ ಉಪಯುಕ್ತವಾಗಿರುತ್ತೆ. ಮಂತ್ರ ಉದುತ್ಯಂ ಜಾತವೇದಸಂ ದೇವಂ ವಹಂತಿ ಕೇಶವ ದೃಶೇ ವಿಶ್ವಾಯ ಸೂರ್ಯಂ ಅನ್ನುವಂಥ ಮಂತ್ರವನ್ನು ಸ್ಮರಣೆ ಮಾಡಿ ಈಗ ಯಜ್ಞೋಪವೀತ ಧಾರಣಕ್ಕೆ ಇರುವಂಥ ಆ ಮಂತ್ರವನ್ನು ನಾವು ಪಠನೆ ಮಾಡಬೇಕು. ಅದನ್ನು ಯಜ್ಞೋಪವೀತವನ್ನು ಬಿಡಿಸಿಟ್ಟುಕೊಂಡು ಇಲ್ಲಿ ಒಂದು ಅಂಶ ಗಮನವಿರಬೇಕು. ಯಜ್ಞೋಪವೀತ ಅನ್ನುವಂಥದ್ರಲ್ಲಿ ಎರಡು ಎಳೆಗಳಿರುತ್ತವೆ, ಅಂದರೆ ಎರಡು ಯಜ್ಞೋಪವೀತ ಒಂದರ ಸಾಮಾನ್ಯ ಕಟ್ಟಿನಲ್ಲಿ ಬರುತ್ತೆ. ಆ ಯಜ್ಞೋಪವೀತಗಳನ್ನು ಒಂದೊಂದಾಗಿ ಧಾರಣೆ ಮಾಡಬೇಕು. ಎರಡೂ ಯಜ್ಞೋಪವೀತ ಇದೆ ಅಂತಂದ್ಬಿಟ್ಟು ಎರಡನ್ನ ಒಟ್ಟಿಗೆ ಧಾರಣೆ ಮಾಡುವಂಥದ್ದಲ್ಲ, ಸಾಮಾನ್ಯವಾಗಿ ಮಂಡಿಯ ಮೇಲೆ ಅದನ್ನು ಹಾಕಿಕೊಂಡಿರ್ತಾರೆ. ಒಂದೊಂದೇ ಯಜ್ಞೋಪವೀತವನ್ನು ಪ್ರತ್ಯೇಕವಾಗಿ ಧಾರಣೆ ಮಾಡುವಂಥದ್ದು ಕ್ರಮ. ಈ ರೀತಿ ಯಜ್ಞೋಪವೀತವನ್ನು ತಯಾರಿಟ್ಟುಕೊಂಡು ಅದರ ಬ್ರಹ್ಮಗಂಟು ಏನಿರುತ್ತೆ ಆ ಬ್ರಹ್ಮಗಂಟನ್ನು ಬಲಗೈಯಲ್ಲಿ ಹಿಡಿದು ಆನಂತರ ಎಡಗೈಯಲ್ಲಿ ರೀತಿ ಇಟ್ಕೊಂಡು ಈ ಕ್ರಮವಂತ ಸ್ವಲ್ಪ ಬೇರೆ ಬೇರೆ ಬರುತ್ತವೆ. ಆದರೆ ಸಾಮಾನ್ಯವಾಗಿ ಬಲಗೈಯನ್ನು ಊರ್ಧ್ವಮುಖವಾಗಿ ಮಾಡಿಕೊಂಡು ಎಡಗೈಯನ್ನು ಅಧೋಮುಖವಾಗಿ ಮಾಡಿಕೊಂಡು ಸೂರ್ಯನಡ್ತ ಅದನ್ನು ಬಿಟ್ಟು ಮಾಡಿ ಸೂರ್ಯನಿಗೆ ತೋರಿಸಿಕೊಂಡು ಸೂರ್ಯನಲ್ಲಿ ಅಂತರ್ಗತವಾಗಿರುವಂತಹ ನಾರಾಯಣನ ಚಿಂತನೆಯನ್ನು ಮಾಡಿ ಈ ಮಂತ್ರವನ್ನು ಪ್ರಕಟಣೆ ಮಾಡಬೇಕು. ಯಜ್ಞೋಪವೀತಂ ಇತಿ ಮಂತ್ರಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ತ್ರಿಷ್ಣು ಛಂದಃ ಯಜ್ಞೋಪವೀತ ಧಾರಣೆ ವಿನಿಯೋಗ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿ ಪ್ರತಿಯೊಂದು ಮಂತ್ರಕ್ಕೂ ಕೂಡ ಛಂದಸ್ಸು ಋಷಿ ಮತ್ತು ದೇವತ ಈ ಮೂರೂ ಇರುತ್ತವೆ. ಆದ್ದರಿಂದ ಈ ಮೂರುಗಳನ್ನು ಚಿಂತನೆ ಮಾಡಿ ಆವಾಹನ ಪೂರ್ವಕವಾಗಿ ಮಂತ್ರವನ್ನು ಧಾರಣೆ ಮಾಡಬೇಕು, ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು. ಮಂತ್ರ ಗಮನವಿರಬೇಕು. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮರ್ಘ್ಯಂ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಈ ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೀನಿ. ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತೇರ್ಯತ್ ಸಹಜಂ ಪುರಸ್ತಾತ್ ಆಯುಷ್ಯಮಗ್ರ್ಯಂ ಪ್ರತಿಮುಂಚ ಶುಭ್ರಂ ಯಜ್ಞೋಪವೀತಂ ಬಲಮಸ್ತು ತೇಜಃ. ಈ ರೀತಿ ಮಂತ್ರವನ್ನು ನಾವು ಪಠನೆ ಮಾಡಿ ಇದನ್ನು ಈ ರೀತಿ ಹಾಕಿಕೊಂಡು ಎಡಭುಜದ ಮೇಲಿಂದ ಬಂದು ಬಲಭುಜಕ್ಕೆ ಬಲ ಭಾಗಕ್ಕೆ ಹೋಗುವ ಹಾಗೆ ಈ ರೀತಿ ಧಾರಣೆ ಮಾಡಬೇಕಾಗುತ್ತೆ. ಒಂದು ಯಜ್ಞೋಪವೀತವನ್ನು ನಾನು ತೋರಿಸ್ಕೊಟ್ಟಾಗಿ ಒಂದು ಯಜ್ಞೋಪವೀತವನ್ನು ಧಾರಣೆ ಮಾಡಿದ ನಂತರವೂ ಆ ಧಾರಣೆ ಮಾಡಿದ ನಂತರ ಅದಕ್ಕೆ ಆಚಮನ ಮಾಡಿ ಮತ್ತೆ 10 ಗಾಯತ್ರಿ ಜಪವನ್ನು ಮಾಡಬೇಕಾಗುತ್ತೆ. ಇದಾದ ನಂತರ ಮತ್ತೆ ಇನ್ನೊಂದು ಯಜ್ಞೋಪವೀತಕ್ಕೂ ಅದೇ ಕ್ರಮ. ಹೇಗೆ ನಾವು ಧಾರಣೆ ಮಾಡಿರ್ತೀವೋ ಅದೇ ರೀತಿ ಬ್ರಹ್ಮಗಂಟನ ಬಲಗೈಯಲ್ಲಿಟ್ಟುಕೊಂಡು ಅದನ್ನು ಸೂರ್ಯನಿಗೆ ಯಜ್ಞೋಪವೀತವನ್ನು ತೋರಿಸಿಕೊಂಡು ಅದರಲ್ಲಿರುವಂಥ ಅಂತರ್ಯಾಮಿಯಾಗಿರುವಂಥ ಭಗವಂತನನ್ನು ಸ್ಮರಣೆ ಮಾಡ್ತಾ ಯಜ್ಞೋಪವೀತಂ ಪರಮಂ ಪವಿತ್ರಂ ಅನ್ನುವಂಥ ಮಂತ್ರವನ್ನು ಮತ್ತೆ ಸ್ಮರಣೆ ಮಾಡಿ ಅದನ್ನು ಮತ್ತೆ ಧಾರಣೆ ಮಾಡಿಕೊಂಡು ಅಂದರೆ ಗೃಹಸ್ಥರಿಗೆ ಎರಡನೆಯದಾದರೆ ಎರಡನ್ನೂ ಗೃಹಸ್ಥರು ಧಾರಣೆ ಮಾಡಿ ಬ್ರಹ್ಮಚಾರಿಗಳಾದರೆ ಒಂದೇ ಒಂದು ವಿಹಿತವಾಗಿರುತ್ತೆ ಒಂದೇ ಒಂದು ಧಾರಣೆ ಮಾಡಬೇಕು. ಅದಾದ ನಂತರ ಮತ್ತೆ ಪ್ರತಿಯೊಂದು ಯಜ್ಞೋಪವೀತ ಧಾರಣೆ ಮಾಡಿದ ಮೇಲೂ ಕೂಡ ಆಚಮನ ಮತ್ತು 10 ಗಾಯತ್ರಿ ಜಪಗಳನ್ನು ಮಾಡುವಂಥದ್ದು ವಿಹಿತವಾಗಿದೆ. ಇಷ್ಟು ಮುಖ್ಯವಾಗಿ ಯಜ್ಞೋಪವೀತ ಧಾರಣ ಮಾಡುವಂತಹ ಒಂದು ಕ್ರಮ. ಯಜ್ಞೋಪವೀತವನ್ನು ಧಾರಣ ಮಾಡಿದ ನಂತರ ಗಮನವಿರಬೇಕು, ಮೊದಲೇ ಒಂದು ಯಜ್ಞೋಪವೀತ ದೇಹದ ಮೇಲೆ ಇರಬೇಕು. ಈ ಯಜ್ಞೋಪವೀತ ವಿಧಿ ಹುಟ್ಟತ್ತೆ ಅನ್ನೋದಕ್ಕೆ ಅದು ಮೊದಲು ಬ್ರಾಹ್ಮಣ್ಯ ಇರಬೇಕು ಅಂತಂದ್ರೆ ಮೊದಲೇ ಒಂದು ಯಜ್ಞೋಪವೀತ ಇರಬೇಕು. ಯದ್ಯಪಿ ಕೆಲವು ಸಲ ಏನಾಗಿರುತ್ತೆ, ಎಲ್ಲೋ ಯಜ್ಞೋಪವೀತ ಯಾವುದೋ ಒಂದು ಪ್ರಸಂಗದಲ್ಲಿ ತುಂಡಾಗಿ ಎಲ್ಲೋ ಹರಿದು ಹೋಗಿರ್ಬೋದು, ತುಂಡಾಗಿರ್ಬೋದು, ಅಥವಾ ಕಶ್ಮಲವಾಗಿ ದೂಷಿತವಾಗಿರ್ಬೋದು, ಅಥವಾ ಅದರಲ್ಲಿ ಏನೋ ಒಂದು ಮೈಲಿಗೆ ಮಲಿನ ಆಗಿರ್ಬೋದು ಇತ್ಯಾದಿ. ಹಳೆಯ ಯಜ್ಞೋಪವೀತ ಮೈಮೇಲಿದ್ದಾಗ ಅದನ್ನು ವಿಸರ್ಜನೆ ಮಾಡುವುದು ಮೊದಲು ಅಂದರೆ ಹೊಸ ಯಜ್ಞೋಪವೀತವನ್ನು ಧಾರಣೆ ಮಾಡಿ
ಹಳೆಯ ಯಜ್ಞೋಪವೀತವನ್ನು ವಿಸರ್ಜನೆ ಮಾಡಬೇಕು. ಅಷ್ಟರಲ್ಲೂ ಕೂಡ ಸೂಕ್ಷ್ಮ ಇದೆ, ಧರ್ಮ ಸೂಕ್ಷ್ಮ. ಒಂದು ಕ್ಷಣವೂ ದೇಹದ ಮೇಲೆ ಯಜ್ಞೋಪವೀತ ಇಲ್ಲದೇ ಇರಬಾರದು ಅನ್ನುವುದಕ್ಕೋಸ್ಕರ ಹೊಸ ಯಜ್ಞೋಪವೀತವನ್ನು ಧಾರಣೆ ಮಾಡಿ ಆದ ನಂತರ ಹಳೆಯ ಯಜ್ಞೋಪವೀತವನ್ನು ವಿಸರ್ಜನೆ ಮಾಡಬೇಕು. ಅದಕ್ಕೇನು ಹೇಳ್ತಾರೆ ಅಂತಂದರೆ, ಉಪವೀತಂ ಭಿನ್ನತಂತುಂ ಜೀರ್ಣಂ ಕಶ್ಮಲದೂಷಿತಂ ವಿಸರ್ಜಾಮಿ ಜನೇ ಬ್ರಹ್ಮನ್ ವರ್ಚೋ ದೀರ್ಘಾಯುರಸ್ವಮೇ ದೀರ್ಘಾಯುರಸ್ತುಮೇ ಅಂತ ಮಂತ್ರ ಹೇಳ್ಕೊಂಡು ಮಾಡಿ. ಅಂದರೆ ಭಿನ್ನತಂತುವಾಗಿ ಅಂದರೆ ತುಂಡಾಗಿರುವಂತಹ ಅಥವಾ ಜೀರ್ಣ ಅತ್ಯಂತ ಹಳೆಯದಾಗಿ ಅಥವಾ ತುಂಬ ಮಾಸಿರುವಂಥದ್ದಾಗಲೇ ಅಥವಾ ಯಾವುದಾದ್ರೂ ಒಂದು ಮಲಿನಲ್ಲಿ ದೂಷಿತವಾಗಿರುವಂತಹ ಈಗ ಇವೆಲ್ಲವನ್ನು ಕೂಡ ನಾನು ವಿಸರ್ಜಾಮಿ ಜಲೇ ಬ್ರಹ್ಮನ್, ನಾನು ನೀರಿನಲ್ಲಿ ಇದನ್ನು ವಿಸರ್ಜನೆ ಮಾಡ್ತೀನಿ, ಇದರಿಂದ ವರ್ಚೋ ದೀರ್ಘಾಯು ಅಸ್ತಮೇ ನನಗೆ ದೀರ್ಘಾಯು ಉಂಟಾಗಲಿ ಅಂತ ಅಂತ ಪ್ರಾರ್ಥನೆ ಮಾಡಿ ಜನರಲ್ಲಿ ಇದನ್ನು ವಿಸರ್ಜನೆ ಮಾಡುವಂಥದ್ದು ಕ್ರಮ. ಇದಿಷ್ಟು ಯಜ್ಞೋಪವೀತ ಧಾರಣ ಮತ್ತು ಹಳೆಯ ಯಜ್ಞೋಪವೀತವನ್ನು ವಿಸರ್ಜನೆ ಮಾಡುವಂತಹ ಕ್ರಮಗಳಾಗಿದೆ. ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕಾದ್ರೆ ಇನ್ನೊಂದು ಅಂಶ ಮಹತ್ವವಾದದ್ದು ಗಮನವಿರಬೇಕು. ಯಜ್ಞೋಪವೀತದ ಅಳತೆ ನಮ್ಮ ದೇಹಕ್ಕೆ ಸರಿಯಾಗಿ ಅನುಗುಣವಾಗಿ ಮಾಡಿಕೊಳ್ಬೇಕು. ಯಜ್ಞೋಪವೀತ ಒಂದೇ ಅಳತೆ ಬರುತ್ತೆ, ಆದರೆ ಎಲ್ಲರೂ ಕೂಡ ಪ್ರತ್ಯೇಕವಾಗಿ ತಮ್ಮ ಶರೀರದ ಗಾತ್ರ ಬೇರೆ ಬೇರೆ ಇರುತ್ತಲ್ಲ, ಆದ್ದರಿಂದ ಕೆಲವರಿಗೆ ಅದು ತುಂಬ ಚಿಕ್ಕದಾಗಬಹುದು, ಕೆಲವರಿಗೆ ತುಂಬ ದೊಡ್ಡದಾಗಬಹುದು. ಚಿಕ್ಕದಾದ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಡಿ. ನಿಮ್ಮ ಯಜ್ಞೋಪವೀತ ಸರಿಯಾದ ಅಳತೆ ಏನಂತಂದರೆ, ನಿಮ್ಮ ನಾಭಿಯ ಒಂದು ನಾಭಿಗೆ ಅಂದರೆ ಹೊಕ್ಕಳಿಗೆ ಒಂದು ಪ್ರದೇಶಕ್ಕೆ ಸರಿಯಾಗಿ ಅದು ಬರುವಂಥದ್ದು ಯಜ್ಞೋಪವೀತದ ಸರಿಯಾದ ಅಳತೆ. ಅದಕ್ಕಿಂತ ಒಂದು ವೇಳೆ ಸ್ವಲ್ಪ ದೊಡ್ಡದಾಗಿದ್ದರೆ ಅದನ್ನು ಮತ್ತೆ ಸ್ವಲ್ಪ ಮಟ್ಟಿಗೆ ಅದನ್ನು ಗಂಟು ಕಟ್ಟಿ ಒಂದು ನೀಟಾಗಿ ಅದನ್ನು ಒಂದು ಹೆಣೆದು ಬಿಟ್ಟು ಅದನ್ನು ಮತ್ತೆ ಕ್ರಮ ಮತ್ತೆ ಜೋಡಿಸ್ಕೊಳ್ಳುವಂಥ ಕ್ರಮ ಇದೆ. ಈಗ ನನ್ನ ಯಜ್ಞೋಪವೀತದಲ್ಲಿ ಸ್ವಲ್ಪ ಮಟ್ಟಿಗೆ ಇದು ಇನ್ನೊಂದು ಚೂರು ಉದ್ದ ಆಗಿರೋದ್ರಿಂದ ಈ ಭಾಗದಲ್ಲಿ ನಾನು ಸ್ವಲ್ಪ ಹೆಣೆದುಕೊಂಡು ಇದನ್ನು ಈ ಗೋಧಿ ತೆನೆ ಅಂತ ಹೇಳ್ತಾರೆ, ಸಾಮಾನ್ಯ ಗೋಧಿ ತೆನೆ ನೋಡಿರ್ತೀರಲ್ಲ ಅದನ್ನು ಹೇಗೆ ಹೆಣೆದುಕೊಂಡು ಹಾಗಿರುತ್ತಲ್ಲ ಆ ರೀತಿ ಒಳ್ಳೆ ಜಾಣ್ಮೆಯಿಂದ ಅದನ್ನು ಹೆಣೆಯುವಂಥ ಕ್ರಮವನ್ನು ತೋರಿಸ್ಕೊಡ್ತಾರೆ. ಆ ಕ್ರಮವನ್ನು ತಿಳಿದುಕೊಂಡು ಆ ಯಜ್ಞೋಪವೀತವನ್ನು ಸರಿಯಾಗಿ ನಾಭಿಯ ಪ್ರದೇಶಕ್ಕೆ ಸರಿಯಾದ ಅಳತೆಯಲ್ಲಿ ಅದನ್ನು ಧಾರಣೆ ಮಾಡುವಂಥದ್ದು ಬಹಳ ಮುಖ್ಯವಾದ. ಆ ನಾಭಿಗಿಂತ ಚಿಕ್ಕದಾಗಿದ್ದರೆ ಆಯುಷ್ಯ ಹಾನಿ ಇದೆ, ಆ ನಾಭಿಗಿಂತ ದೊಡ್ಡದಾಗಿರುವಂಥ ಯಜ್ಞೋಪವೀತ ಧಾರಣೆ ಮಾಡಿದರೆ ಅದು ಮತ್ತೆ ಮಲಿನವಾಗುವಂಥ ಸಂದರ್ಭ ಇರುತ್ತೆ, ಅದರಿಂದ ತಪೋನಾಶ ಅನ್ನುವಂಥದ್ದನ್ನು ಹೇಳ್ತಾರೆ. ಆದ್ದರಿಂದ ಇವೆರಡನ್ನೂ ಕೂಡ ನಾವು ದೂರ ಮಾಡಿ ಯಜ್ಞೋಪವೀತವನ್ನು ಧಾರಣೆ ಮಾಡುವುದೇ ಒಂದು ಎರಡು ಕ್ರಮ ಒಂದೆರಡು ಬಾರಿ, ಆದ್ದರಿಂದ ಎಚ್ಚರದಿಂದ ಆ ಒಂದು ಸರಿಯಾದ ಅಳತೆಯಲ್ಲಿ ಧಾರಣೆ ಮಾಡುವಂಥದ್ದು ಇದು ಒಂದು ಗಮನದಲ್ಲಿ ಇಟ್ಕೊಂಡಿರಬೇಕು. ಯದ್ಯಪಿ ಯಜ್ಞೋಪವೀತ ಒಂದರಿಂದಲೇ ಬ್ರಾಹ್ಮಣ್ಯ ಸಿದ್ಧಿಯಾಗುವುದಾಗಲಿ ಬ್ರಾಹ್ಮಣ್ಯ ಅದು ನಿಷ್ಠವಾಗಿ ನಮ್ಮಲ್ಲಿ ಇರುತ್ತೆ ಅನ್ನುವಂಥದ್ದಲ್ಲ, ಇದು ಕೇವಲ ಒಂದು ಸಂಕೇತ ದ್ಯೋತಕ ಅಂತ ಇರಬಹುದು. ಬ್ರಾಹ್ಮಣ್ಯಕ್ಕೆ ವೈದಿಕ ಕರ್ಮಾಚರಣೆ, ವೇದಾಧ್ಯಯನ, ಸಂಧ್ಯಾವಂದನಾದಿಗಳು ಇತ್ಯಾದೂ ಕೂಡ ಅತ್ಯಂತ ಅವಶ್ಯವಾಗಿರುವಂಥದ್ದು. ಆದರೆ ಯಜ್ಞೋಪವೀತದ ಪಾವಿತ್ರ್ಯದಿಂದ ಅದರ ಶಕ್ತಿಯಿಂದ ನಮಗೆ ಪ್ರತಿಯೊಂದು ಕರ್ಮಗಳನ್ನು ವಿಹಿತವಾದ ಕರ್ಮಗಳನ್ನು ಮಾಡುವುದಕ್ಕೆ ನಮಗೆ ಬಲ ಬರುತ್ತದೆ, ಮತ್ತು ತೇಜಸ್ಸು ಇತ್ಯಾದಿಗಳು ಇಲ್ಲೇ ಆ ಶ್ಲೋಕದಲ್ಲಿ ನಾವು ಕಂಡ ಹಾಗೆ ಬಲಮಸ್ತು ತೇಜ ಅಂತ ಎಲ್ಲ ನಮಗೆ ಯಜ್ಞೋಪವೀತದಿಂದ ಈ ರೀತಿ ತೇಜಸ್ಸು ಆ ಒಂದು ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳುವಂತಹ ಒಂದು ನಿಷ್ಠೆ ಪಾವಿತ್ರ್ಯ ಎಲ್ಲವೂ ಕೂಡ ನಮ್ಮ ದೇಹಕ್ಕೆ ಬರುತ್ತಾದ್ದರಿಂದ ಸರ್ವಶಕ್ತಿಯನ್ನು ಪ್ರಯೋಗ ಮಾಡಿ ಸದಾಕಾಲದಲ್ಲಿಯೂ ಕೂಡ ಯಜ್ಞೋಪವೀತವನ್ನು ನಮ್ಮ ದೇಹದ ಮೇಲೆ ನಾವು ಇರಿಸಿಕೊಳ್ಳುವುದಕ್ಕೆ ಅದನ್ನು ಪವಿತ್ರವಾಗಿ ಇರಿಸಿಕೊಳ್ಳುವುದಕ್ಕೆ ಅದು ಜೀರ್ಣವಾಗಿ ಅಥವಾ ಭಿನ್ನವಾಗಿ ಆಗುವುದಕ್ಕೆ ಅವಕಾಶ ಮಾಡಿಕೊಡದಂತೆ ಒಂದು ವೇಳೆ ಆದರೆ ಅದಕ್ಕೆ ತಕ್ಷಣ ಒಂದು ಪರಿಹಾರಾರ್ಥವಾಗಿ ಮತ್ತೊಂದು ನೂತನ ಉಪಕರಣ ನೂತನ ಒಂದು ಯಜ್ಞೋಪವೀತವನ್ನು ಧಾರಣೆ ಮಾಡಿ ತಕ್ಷಣ ನಮ್ಮ ದೇಹದ ಮೇಲೆ ಸದಾಕಾಲ ಇರಬೇಕು ಅನ್ನುವಂಥ ಒಂದು ಕೇವಲ ಅದೊಂದು ಉದ್ದೇಶದಿಂದ ಸಂಕ್ಷಿಪ್ತವಾದರೂ ಆಗಲಿ ವೈದಿಕ ಸಂಪೂರ್ಣ ಕ್ರಮದಲ್ಲಿ ಇಲ್ಲದಿದ್ದರೂ ಕೂಡ ಸಂಕ್ಷಿಪ್ತವಾಗಾದರೂ ಕೂಡ ಇದರ ಧಾರಣಾ ವಿಧಿ ಅದಕ್ಕೆ ಇರುವಂತಹ ಮಂತ್ರ ಸಂಬಂಧಪಟ್ಟ ಮಂತ್ರಗಳನ್ನೆಲ್ಲವೂ ಕೂಡ ಪರಿಚಯ ಇರಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನು ತೋರಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ ಹಾಗೆ ನೂತನ ಉಪಕ್ರಮಕ್ಕಾಗಿ ಜನರ ಉಪಕ್ರಮಕ್ಕೆ ಇದು ಆಲ್ಟರ್ನೇಟಿವ್ ಅಲ್ಲ, ಕೇವಲ ಈ ಒಂದು ಅನಿವಾರ್ಯ ಸಂದರ್ಭಗಳಲ್ಲಿ ಬಳಸುವುದಕ್ಕೆ ಕ್ರಮ ಗೊತ್ತಿರಲಿ ಎನ್ನುವಂಥ ಒಂದು ಪರಿಚಯಾತ್ಮಕವಾದ ಒಂದು ಪ್ರಯತ್ನ. ಇದರಿಂದ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಪ್ರೀತನಾಗಲಿ ಅಂತ ಸ್ಮರಣೆ ಮಾಡ್ತಾ ಸರ್ವನ್ನು ಅವರಿಗೆ ಸಮರ್ಪಣೆ ಮಾಡ್ತೀವಿ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.